हेलो फ्रेंड्स, वेलकम बैक टू माय चैनल रूपा रेसिपीज एंड लाइफ स्टाइल। नानीव टाइम बंद 5:40 आगे, इवगा व्लॉग स्टार्ट माता ऐनकप इश् बेग व्लॉग स्टार्ट माता इवतेलू वर्गे होता एता ऐन अंत ना निम जो है बनी नहीं कूड़ा नोड़ी स्की नोड़ी रेडी आगे इन ओरडदे 2 hour जर्नी हेगे व्लॉगु ऐन अ नानवत निम जो शेर माती बनी निम्मू कर्कती निम्गू तुम इष्ट आगते अंदी नान कूड़ा तुम एक्साइटमेंट आगदी पूजे कूड़ा मुगीत बेगेलसमी पूजे मुगसदी इवेन होे मकलू हस्बैंड कारल नम रेडी आगता रूमली बनी फ्रेंड इवती व्लॉग निम्हे इष्ट आगते अंदी इष्ट वो लाइक शेर कमेंटी सब्सक्राइब मी पकदलो बेल आइकन क्लिक नान यदे वो वीडियो हाकोद्रो अदर नोटिफिकेशन बरता है बनी हमण। हाय फ्रेंड्स, फाइनली मने बिट्टायितु होरडता इदीवि तुम्बाने चळी मत्ते ओंद कडे निद्दे कूड बर्ता इदे बेळगेने बेग एद्दिद्रिंद निद्दे कूड बर्ता इत्तु हागे मातादिकोंडु होग्ता इद्वि काफी कूड कुडिबेकु अनिस्ता इत्तु इन्न अष्टु बेग यावुदु शॉप्स ओपन इरलिल्ल अदक्के होग्ता इद्वि। इन्नोंदु एनंद्रे बेळगे होगो बेनिफिट एनप्प अंद्रे बिसिलु इरोदिल्ल मत्ते ट्राफिक इरोदिल्ल कूल आगिर्तीवि फ्रेश आगिर्तीवि तुंबा खुशि आगुत्ते जर्नी माडोदक्के ननगंतु सिक्कावटे इष्ट बेळगे जर्नी माडोदंद्रे। नम्म हस्बैंड इवाग बिसि बिसि काफी तंदुकोट्टिद्दारे तुंबा चळि आग्ता इत्तु मॉर्निंग अल्वा आगे स्वल्प बेग एद्दि तलेगे स्नान माडिद्दक्के हेडेक कूड बंदिदे अदक्के स्वल्प स्ट्रांग अंत एष्टु बेग एद्बिट्टिद्दाने इवत्तु देवरिगे होगोदक्के पाप ओसम्म चामिके ओचेल दयाला नविल कुस अनसुड्र याडो गो पिकॉक पिकॉक इन बीचना पिकॉक जेसीपी कावला एन कावला जेसीपी बेकंते नम ध्रुवंत के बाबा पचंट ना बर्ता ध्रुवंत ध्रुवंत आगे ना सिटी बिट्टु एनु विलेज गे एंट्री आद्वल्वा अल्ली वंदु पिकॉक होता एष्टु चेन्नागित्तु अंद्रे फेदर ऐन आदरू अब फ्री आगे आटाडू अद्रदे खुशियल ओडाडू नमगंतु नेचुरल नोड़े वा खुशी आगते तुम चेन नावीव टिफन तीन टिफन बंद इडली मत के चटनी तुम चेन अब बंद होम स्टैल मनल प्रति वर्ष नावि बंद पार्सल तक तक हो अस्ु रुचिया तुम्बाने चेन्नागित्तु नानु बेळगे इवाग टाइम बंदु 7:30 ई टाइम गे तिन्नोदे अप्रूप आद्रे तुम्बा चेन्नागित्तु तुम्बा टेस्टी आगित्तु ई तर होटल अल्ली तिन्बेकु नावु एल्ल सिटी अल्ली तिंताने इर्तीवि ई तर होटल या ई तर होटल अल्ली नावु तिंदाग तुम्बा टेस्टी आगिरुत्ते तुम्बाने रुचियागिरुत्ते तुम्बा खुशि आयितु तिंदु ಈಗ ಫೈನಲಿ ರೀಚ್ ಆದ್ವಿ ನಮ್ಮಮ್ಮ ಅವರ ನಾಗರು ಮಾಡೋದಕ್ಕೆ ನಮ್ಮಮ್ಮ ಅವರದು ಸ್ಪೆಷಲ್ ಏನಪ್ಪ ಅಂದ್ರೆ ಅವರು ಇಲ್ಲೇ ಬಂದು ನಾಗರು ಮಾಡಬೇಕು ಬೇರೆ ಎಲ್ಲೂ ಮಾಡಬಾರದು ಅವರು ವಂಶಸ್ಥರು ಮತ್ತೆ ಅವರ ಮನೆ ಪದ್ಧತಿ ಬಂದು ಇಲ್ಲೇ ಮಾಡಬೇಕು ಪ್ರತಿ ವರ್ಷ ಏನು ಹಬ್ಬ ಇರುತ್ತಲ್ವಾ ಗಣೇಶ ಗೌರಿ ಹಬ್ಬ ಆಗಿದ್ದ ನೆಕ್ಸ್ಟ್ ಡೇಗೆ ಇಲ್ಲೇ ಬಂದು ಹುತ್ತಕ್ಕೆ ಹಾಲು ತನಿ ಇರಬೇಕು ಆಲ್ರೆಡಿ ಇಲ್ಲಿ ನಮ್ಮೋರೆ ಒಬ್ಬರು ಬಂದು ಮಾಡ್ತಾ ಇದ್ದಾರೆ ಎಲ್ಲರೂ ಬರ್ತಾರೆ ಈ ಟೈಮ್ ಗೆ ಹೋದ್ರೆ ನಾವು ಎಲ್ಲ ತುಂಬಾ ಜನ ನಮಗೆ ಸಿಗ್ತಾರೆ ಅಲ್ಲಿ ಇವರು ಕೂಡ ಸಿಕ್ಕಿದ್ರು ಹಾಗೆ ತುಂಬಾ ಚೆನ್ನಾಗಿ ಅವರ ಜೊತೆ ಎಲ್ಲ ಮಾತಾಡ್ಕೊಂಡು ನಾವು ಕೂಡ ಈಗ ಪೂಜೆ ಮಾಡ್ತಾ ಇದೀವಿ ನಾನೆಲ್ಲ ಹಾಗೆ ಜೋಡಿಸ್ಕೊಟ್ಟೆ ಅಮ್ಮ ಇವಾಗ ಪೂಜೆ ಸ್ಟಾರ್ಟ್ ಮಾಡಿದ್ದಾರೆ ಅವರು ಮಾಡಿರೋದ್ರಿಂದ ನಮಗೆ ಸ್ವಲ್ಪ ಈಜಿ ಆಯ್ತು ಇಲ್ಲ ಅಂದಿದ್ರೆ ನಾವು ಫುಲ್ ಎಲ್ಲ ತೊಳೆದು ಮತ್ತೆ ಹೊಸದಾಗೆಲ್ಲ ಇಟ್ಟು ಕುಂಕುಮ ಇಟ್ಟು ಆ ತರ ಪೂಜೆ ಮಾಡಬೇಕಾಗ್ತಿತ್ತು ಅವರು ಫಸ್ಟ್ ಬಂದು ಅವರು ಮಾಡಿರೋದ್ರಿಂದ ನಮಗೆ ಸ್ವಲ್ಪ ಈಜಿ ಆಯ್ತು ಇವರು ನಮಗೆ ದೂರದ ಸಂಬಂಧಿಗಳು ನಮಗೆ ಅಲ್ಲೋದ ಮೇಲೇನೇ ಗೊತ್ತಾಗಿದ್ದು ಆಲ್ಮೋಸ್ಟ್ ಎಲ್ಲರೂ ಬರ್ತಾರೆ ಈ ಹಬ್ಬ ಆಗಿದ್ದ ನೆಕ್ಸ್ಟ್ ಟೈಮ್ಗೆ ಎಲ್ಲರನ್ನೂ ಮೀಟ್ ಕೂಡ ಮಾಡಬಹುದು ಹಾಗೆ ಆಂಟಿ ಜೊತೆ ಒಂದು ಸೆಲ್ಫಿ ಕೂಡ ತಕ್ಕೊಂಡ್ತಾ ಇದ್ದೆ ಅವರು ಕೂಡ ಮಾತಾಡಿಸ್ತಾ ಇದ್ದರು ಮತ್ತೆ ಈಗ ಲಾಸ್ಟಲ್ಲಿ ಉತ್ತಕ್ಕೆ ತನಿ ಇರಬೇಕಲ್ವಾ ಅದಕ್ಕೋಸ್ಕರ ಹಾಲು ತುಪ್ಪ ಎಲ್ಲ ಹಾಕೊಳ್ತಾ ಇದ್ದೆ ನಮ್ಮಮ್ಮಗಂತ ಸಿಕ್ಕಾಪಟ್ಟೆ ಭಯ ಉತ್ತದ ಹತ್ರ ಹೋಗೋದಕ್ಕೆ ನಮ್ಮ ಚೈತನ್ಯನ ಕರ್ಕೊಂಡು ಹೋಗಿದ್ರು ಅಲ್ಲಿ ನಾವು ಬರೋದಿಲ್ಲ ಆದ್ರೂ ಏನೋ ಒಂದರ ಭಯ ಇರುತ್ತಲ್ವಾ ಅದಕ್ಕೋಸ್ಕರ ಫೈನಲಿ ಈಗ ಉತ್ತಕ್ಕೆಲ್ಲ ಪೂಜೆ ಮಾಡಿ ಇಲ್ಲೂ ಕೂಡ ಪೂಜೆ ಮುಗಿತು ಲಾಸ್ಟಲ್ಲಿ ಅಮ್ಮ ಇವಾಗ ಆರತಿ ಮಾಡ್ತಾ ಇದ್ದಾರೆ ನನ್ನ ಹಸ್ಬೆಂಡ್ ಗಂಟೆ ಹೊಡಿತಾ ಇದ್ದಾರೆ
ಇದೇ ಥರ ಸೇಮು ನಾವು ಇನ್ನೊಂದು ದೇವ್ರು ಮಾಡಬೇಕಾಗುತ್ತೆ. ಅಲ್ಲಿ ಬಂದು ತೋಟದಲ್ಲಿರೋದು ಚಿಕ್ಕ ಪುಟಾಣಿ ದೇವ್ರದು ಸೇಮ್ ಎರಡು ಕಡೆಯೂ ಮಾಡಿಕೊಂಡು ಆಮೇಲೆ ಟೋಟಲಿ ವರ್ಷಕ್ಕೆ ನಾಲ್ಕು ದೇವ್ರಿಗೆ ಹೋಗಬೇಕು ನಮ್ಮ ಅವರು ಈ ಕಡೆ ಬಂದರೆ. ಚೆನ್ನಾಗಿರುತ್ತೆ ಈ ಥರ ಎಲ್ಲ ವರ್ಷಕ್ಕೊಂದ್ಸರಿ ಮಾಡ್ಕೊಂಡು ಹೋಗೋದಕ್ಕೆ. ನಮಗೂ ಕೂಡ ಟ್ರಿಪ್ ಥರ ಇರುತ್ತೆ, ಮತ್ತು ಎಲ್ಲ ದೇವ್ರ ದರ್ಶನ ಕೂಡ ಮಾಡ್ಬೋದು. ಫೈನಲಿ ನಾನು ನನ್ನ ಹಸ್ಬೆಂಡು ಹುತ್ತಕ್ಕೆ ಪೂಜೆ ಮಾಡಿದ್ವಿ, ನನ್ನ ಹಸ್ಬೆಂಡ್ ಕೂಡ ಕಾಮಿಡಿ ಮಾಡ್ತಾಯಿದ್ರು. ಹಾಗೆ ಆಯಿತು ಫೈನಲಿ. ಈಗ ನಮ್ಮ ಚೈತಲ್ಯಂ ಕರ್ಕೊಂಡು ಹೋಗ್ತಾ ಇದ್ದಾರೆ ಹುತ್ತಕ್ಕೆ ದನಿ ಎರಿಯೋದಕ್ಕೆ. ನಮ್ಮಗಂತೂ ಸಿಕ್ಕಾಬಟ್ಟೆ ಭಯ, ಯಾಕಂದರೆ ಒಂದು ಎರಡು ಮೂರು ಸಾರಿ ಅಲ್ಲಿ ಮನೆ ಹತ್ರ ಹಾವು ನೋಡಿಬಿಟ್ಟು ಅವ್ರಿಗೆ ಭಯ ಆಗ್ಬಿಟ್ಟಿದೆ. ಅವ್ರಿಗೆ ಇವತ್ತು ಕೂಡ ಅಷ್ಟೇ, ನಾವು ಏನೇನ ಕಾಮಿಡಿಗೆ ಹಾವು ಅಂತ ಏನೇನೋ ಎದುರಿಸಿದ್ರು ಜೋರಾಗಿ ಕಿರ್ಚ್ಕೊಬಿಡ್ತಾರೆ, ಅಷ್ಟು ಭಯ. ಆದ್ರೂ ಹೋಗಿ ಹೆಂಗೋ ಪೂಜೆ ಮಾಡ್ತಾರೆ, ವರ್ಷಕ್ಕೊಂದ್ಸರಿ ಮಾಡಬೇಕು ಅಂತ ನಾವೇ ರೇಗಿಸ್ತಾ ಇರ್ತೀವಿ. ನೋಡಿದ್ರಲ್ಲ ಫ್ರೆಂಡ್ಸ್, ಈ ದೇವಸ್ಥಾನದ್ದು ನೀವು ನೋಡ್ಕೊಳ್ಳಿ. ನೆಕ್ಸ್ಟ್ ನಾನು ಇನ್ನೊಂದು ದೇವ್ರ ಹತ್ರ ಕರ್ಕೊಂಡು ಹೋಗ್ತೀನಿ, ನಾನು ನಿಮಗೆ ಆಮೇಲೆ ಸಿಗ್ತೀನಿ. ನಾವು ಒಂದು ದೇವ್ರ ಹತ್ರ ನಾಗರ ಮಾಡಿಕೊಂಡು ಇವಾಗ ಇನ್ನೊಂದು ಹತ್ರ ಹೋಗ್ತಾ ಇದ್ದೀವಿ. ಇಲ್ಲಿ ಎರಡು ದೇವ್ರು ಮಾಡಬೇಕು, ಒಂದು ಮುಗೀತು. ಈಗ ಟೈಮ್ ಟೆನ್ ಓ ಕ್ಲಾಕ್ ಆಗಿದೆ, ಸ್ವಲ್ಪ ಲೇಟ್ ಆಯಿತು. ಅಲ್ಲಿ ನಮಗೆ ನಮ್ಮವರೇ ಯಾರೋ ಸಿಕ್ಕಿದ್ರು, ಅಲ್ಲೇ ಮಾತಾಡ್ಕೊಂಡಿದ್ವಿ ಸ್ವಲ್ಪ ಹೊತ್ತು. ಅವರು ಪೂಜೆ ಮಾಡೋದಿತ್ತು, ನಾವು ಪೂಜೆ ಮಾಡೋದಿತ್ತು. ಅವ್ರು ಮಾಡೋದಾದಮೇಲೆ ನಾವು ಮಾಡಿಕೊಂಡು ಹೊರಡ್ತಾ ಇದ್ದೀವಿ. ನೋಡಿ, ಅಲ್ಲಿ ಫುಲ್ಲು ಲಾಸ್ಟಿಗೆ ಹೋಗಬೇಕು. ಇಲ್ಲಿ ಏನು ವಾಕಬಲ್ ಡಿಸ್ಟೆನ್ಸೆ, ನನ್ನ ಹಸ್ಬೆಂಡ್ ಅಲ್ಲಿ ಕಾರ್ ಪಾರ್ಕ್ ಮಾಡ್ತಾ ಇದ್ದಾರೆ. ಇವನು ಧ್ರುವನ್ ಕೂಡ ನಮ್ಮ ಜೊತೆಲೇ ಬರ್ತಾ ಇದ್ದಾನೆ. ನಮ್ಮ ಚೈತಲ್ಯ, ನಮ್ಮಮ್ಮ ಎಲ್ಲ ಮುಂದೆ ಹೋಗ್ತಾ ಇದ್ದಾರೆ. ಬನ್ನಿ, ಆ ದೇವ್ರನ್ನ ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಅಲ್ಲಿ ಚೆನ್ನಾಗಿರುತ್ತೆ, ಸೇಮ್ ಅಲ್ಲಿ ನಾಗರೆ ಮಾಡೋದು. ಆಮೇಲೆ ಫೈನಲಿ ನಾನು ನಿಮಗೆ ಇನ್ನೊಂದು ದೇವರು ತೋರಿಸೋದಿದೆ. ಇದಾದಮೇಲೆ ನೆಕ್ಸ್ಟ್ ಅಲ್ಲಿಗೆ ಹೋಗೋಣ, ಅಲ್ಲಿ ಇನ್ನೂ ಸೂಪರಾಗಿರುತ್ತೆ, ನಿಮಗೂ ಖುಷಿಯಾಗುತ್ತೆ ನೋಡೋದಕ್ಕೆ. ಬನ್ನಿ, ಫಸ್ಟ್ ಇಲ್ಲಿ ಮುಗಿಸ್ಕೊಬಿಡೋಣ. ಮುಗಿಸ್ಕೊಂಡು ಅಲ್ಲಿಗೆ ಕೂಡ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಬಾಯ್ ಸೇಮ, ಬಾಯ್. ಹಾಗೆ ನಾನು ಆವಾಗಲೇ ಹೇಳಿದ್ನಲ್ವ, ಆ ದೇವ್ರಿಗೆ ನೆಕ್ಸ್ಟ್ ಇನ್ನೊಂದು ದೇವ್ರಿಗೆ ಇವಾಗ ಬಂದಿದ್ದೀವಿ. ಇಲ್ಲಿ ನನ್ನ ಹಸ್ಬೆಂಡು ಪಾಪ ನಿದ್ದೆ ಬರ್ತಾ ಇದೆಯೇನೋ ಕುತ್ಕೊಂಡಿದ್ದಾರೆ ತುಗುಡ್ಸ್ಕೊಂಡು. ನಾನಿಲ್ಲಿ ಮತ್ತೆ ಅಗೇನ್ ಪೂಜೆಗೆ ಎಲ್ಲ ರೆಡಿ ಮಾಡಿಕೊಡ್ತಾ ಇದ್ದೀನಿ ಅಮ್ಮಗೆ. ಅಲ್ಲಿ ಚಿಕ್ಕ ಪುಟಾಣಿ ದೇವಸ್ಥಾನ, ಒಳಗಡೆ ಯಾರೂ ಹೋಗೋದಕ್ಕೂ ಆಗೋದಿಲ್ಲ, ಆದಷ್ಟು ಬಕ್ಕೊಂಡು ಮಾಡಬೇಕು. ನಾವೇನು ಅಲ್ಲಿ ನೋಡಿದ್ವಲ್ಲ, ಅವ್ರು ಕೂಡ ಇಲ್ಲಿ ಬಂದಿದ್ದರು, ಅವ್ರ ಜೊತೆ ಮಾತಾಡಿಕೊಂಡು ಮತ್ತು ನಾನೆಲ್ಲ ಜೋಡಿಸ್ಕೊತಾ ಇದ್ದೆ. ಅವ್ರದ್ದು ಇನ್ನೂ ಪೂಜೆ ಮುಗ್ದಿರಲಿಲ್ಲ, ಅವ್ರದ್ದಾಗಲಿ ಅಂತ ವೆಯ್ಟ್ ಮಾಡ್ತಾ ಇದ್ವಿ. ನಮ್ಮ ಧ್ರುವಂತು ಪಾಪ ಹೊಟ್ಟೆ ಹಶ್ವಾಗಿತ್ತೇನೋ, ಅವ್ನು ಬನಾನಾ ತಿಂತಾ ಇದ್ದಾನೆ. ಅವ್ನು ಬೆಳಗ್ಗೆ ಟಿಫನ್ ಕೂಡ ತಿಂದಿರಲಿಲ್ಲ, ಯಾಕಂದರೆ ಮಲಗಿಬಿಟ್ಟಿದ್ದ. ಈಗ ನೋಡಿ, ಇದೇ ದೇವರು ಎಷ್ಟು ಚಿಕ್ಕದಾಗಿದೆ, ಸೇಮ್ ನಾಗರ ದೇವರೇ ಇಲ್ಲೂ ಕೂಡ. ಫೈನಲಿ ಪೂಜೆ ಎಲ್ಲ ಮುಗೀತು ನಮ್ಮದು ಕೂಡ, ಲಾಸ್ಟಲ್ಲಿ ನಾನು ಕ್ಲಿಪ್ಪಿಂಗ್ಸ್ ತಗೊಂಡೆ. ಈಗ ಹೊರಡ್ತಾ ಇದ್ದೀವಿ. ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ ಫ್ರೆಂಡ್ಸ್ ಈ ಥರ ಹಳ್ಳಿ ಜೀವನ. ಮತ್ತು ಹಳ್ಳಿ ಜೀವನ ಅನ್ನೋದಕ್ಕಿಂತ ಅಲ್ಲಿನ ನೇಚರು ಮತ್ತು ಅಲ್ಲಿನ ಪರಿಸರ ಎಷ್ಟು ಖುಷಿಯಾಗುತ್ತೆ ಅಂದರೆ ನೋಡೋದಕ್ಕೆ ತುಂಬಾ ಚೆನ್ನಾಗಿತ್ತು. ಅಲ್ಲಿ ಏನೋ ಒಂಥರ ಖುಷಿ ನಡ್ಕೊಂಡು ಹೋಗೋದಕ್ಕೆ. ನಾವು ಸಿಟಿಯಲ್ಲಿ ಆ ಅಪಾರ್ಟ್ಮೆಂಟು, ಆ ಬಿಲ್ಡಿಂಗ್ಸು, ಆ ಕಾರು ಬಸ್ಸು ಅದೆಲ್ಲ ನೋಡಿ ನೋಡಿ ಸಿಕ್ಕಾಬಟ್ಟೆ ಬೇಜಾರಾಗೋಗಿದೆ ನಮಗಂತೂ. ಆ ಟ್ರಾಫಿಕ್ ಅದೆಲ್ಲ ಇಲ್ಲಿ ನೋಡೋದಕ್ಕೆ ಒಂಥರ ಖುಷಿ. ಒಂದೆರಡು ದಿನ ಇರೋಣ ಅನಿಸುತ್ತೆ ವಿಲೇಜಲ್ಲಿ, ಅಷ್ಟು ಖುಷಿಯಾಗುತ್ತೆ. ಈಗ ಫೈನಲಿ ಹೋಗ್ತಾ ಇದ್ದೀವಿ. ಇನ್ನೊಂದಿದೆ, ಅದು ಬೆಟ್ಟ ಹತ್ತೋದು. ನಮ್ಮಮ್ಮ ಫುಲ್ ರೆಡಿ ಆಗ್ತಾ ಇದ್ದಾರೆ ಬೆಟ್ಟ ಹತ್ತೋದಕ್ಕೆ. ನಾನು ಕಾಮಿಡಿ ಮಾಡ್ತಾ ಇದ್ದೆ, ನನ್ನ ಹಸ್ಬೆಂಡ್ ಕೂಡ ಪಾಪ ಅವ್ರಿಗೂ ಕೂಡ ತುಂಬ ಕಾರ್ ಡ್ರೈವ್ ಮಾಡಿ ಬೆಳಗ್ಗೆಯಿಂದ ಟಯರ್ಡ್ ಆಗಿತ್ತು. ಮಧ್ಯಾಹ್ನ ನಿಯರ್ 11-12 ಗಂಟೆ ಆಗೋಗಿತ್ತು. ಫೈನಲಿ ಈಗ ದೇವಸ್ಥಾನದ ಹತ್ರ ರೀಚ್ ಆಗ್ತಾ ಇದ್ದೀವಿ. ಅಲ್ಲಿ ಕಾಣಿಸ್ತಾ ಇದೆಯಲ್ವ ಆರ್ಚು, ಅದೇ ಶ್ರೀ ಮೀನಗೊಂದಿ ಮಲೆರಂಗನಾಥ ಸ್ವಾಮಿ ದೇವಸ್ಥಾನಕ್ಕೆ ಹೋಗೋ ಅಂತ ಆರ್ಚು. ಇದೇ ಎಂಟ್ರೆನ್ಸು ನಮಗೆ. ಅಲ್ಲಿ ಕಾಣಿಸ್ತಾ ಇದೆಯಲ್ವ ಬೆಟ್ಟ, ಅದೇ ಬೆಟ್ಟ ನಾವಿವಾಗ ಹತ್ತಬೇಕಾಗಿರುವಂಥ ಬೆಟ್ಟ. ಎಷ್ಟು ಬಿಸಿಲಿದೆ ಯಪ್ಪ, ನನಗಂತೂ ಹತ್ತಿನ 99.5% ನನಗೆ ಡೌಟೆ, ನನ್ನ ಮೇಲೆ ನನಗೆ ಕಾನ್ಫಿಡೆಂಟೇ ಇಲ್ಲ. ಯಾಕಂದರೆ ನನಗೆ ಅಭ್ಯಾಸ ಇಲ್ಲ, ನನ್ನ ಮನೆಯಿಂದ ಹೊರಗಡೆ ಎಲ್ಲೂ ಹೋಗೋದಿಲ್ಲ.
ನನಗೆ ಒಂಥರ ಡೌಟು ಹತ್ತುತ್ತೀನೋ ಇಲ್ವೋ ಹತ್ತುತ್ತೀನೋ ಇಲ್ವೋ ಅಂತ. ಫೈನಲಿ ನಾವಿವಾಗ ದೇವಸ್ಥಾನದ ಹತ್ರ ರೀಚ್ ಆದ್ವಿ. ಈ ಕೆಳಗಡೆನ ತೇರಿನ ಬೀದಿ ಅಂತ ಹೇಳ್ತಾರೆ. ಹಾಗೆ ಇಲ್ಲೆಲ್ಲ ಶನಿವಾರ ಆಗಿರೋದ್ರಿಂದ ಮಿನಿ ಜಾತ್ರೆ ಥರ ಇರುತ್ತೆ. ಮಕ್ಕಳಿಗೆ ಆಟ ಸಾಮಾನು ಆಗಿರ್ಬೋದು, ಅಲ್ಲ ಐಸ್ ಕ್ರೀಮ್ಸು ಅದು ಇದು ಸ್ನ್ಯಾಕ್ಸು ಎಲ್ಲ ಸಿಗ್ತಾ ಇರುತ್ತೆ. ಚೆನ್ನಾಗಿರುತ್ತೆ. ನಾನು ಕೆಳಗಡೆ ದೇವಸ್ಥಾನ ನಿಮಗೆ ಆಮೇಲೆ ತೋರಿಸ್ತೀನಿ, ಈಗ ಫಸ್ಟು ಮೇಲೆ ಹೋಗ್ಬಿಡೋಣ. ಟೈಮ್ ಆಗೋಗಿದೆ. 2:00 ಅವರು ಸ್ವಾಮಿಗಳು ಕೆಳಗಡೆ ಬಂದುಬಿಡ್ತಾರೆ, ಮೇಲೆ ಯಾರೂ ಇರೋದಿಲ್ಲ ಆಮೇಲೆ ನಮಗೆ ಪೂಜೆ ಮಾಡ್ಕೊಡೋದಕ್ಕೆ. ಅದಕ್ಕೋಸ್ಕರ ನಾವು ಸ್ವಲ್ಪ ಬೇಗ ಬೇಗ ಹೋಗ್ತಾ ಇದ್ದೀವಿ. ನೋಡೋದಕ್ಕೆ ತುಂಬ ಚಿಕ್ಕ ಬೆಟ್ಟ ಥರ ಕಾಣಿಸುತ್ತೆ. ಹೋಗ್ತಾ ಇದ್ದರೆ ಹೋಗ್ತಾನೇ ಇರಬೇಕು. ನಮ್ಮ ಚೈತಲ್ಯ ಅಂತೂ ಅವಳು ಸ್ಲಿಮ್ ಆಗಿರೋದಕ್ಕೆ ನೋಡಿ ಹೆಂಗೆ ಓಡಿ ಓಡಿ ಹೋಗ್ತಾ ಇದ್ದಾಳೆ. ಈಗ ತಾನೇ ಬೆಟ್ಟ ಹತ್ತೋದಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ತುಂಬ ದೊಡ್ಡ ಬೆಟ್ಟ, ಹತ್ತತ್ತೇನೋ ಇಲ್ವೋ ಗೊತ್ತಿಲ್ಲ. ಅಷ್ಟು ಅಲ್ಲಿ ಬೇರೆ ತುಂಬ ಟಯರ್ಡ್ ಆಗಿತ್ತು. ನೋಡಿ ನಮ್ಮಮ್ಮ ಬರ್ತಾ ಇದ್ದಾರೆ. ಹಾಯ್ ಸೇಮ. ನಮ್ಮ ಚೈತಲ್ಯ, ಅವಳು ಫಸ್ಟು, ಸೆಕೆಂಡ್ ನಮ್ಮ ಧ್ರುವನ್, ನನ್ನ ಹಸ್ಬೆಂಡು, ಆಮೇಲೆ ನಾನು, ಇವಾಗ ಲಾಸ್ಟಲ್ಲಿ ನಮ್ಮಮ್ಮ. ಅವರು ಉಪವಾಸ ಇದ್ದಾರೆ. ನಾವೆಲ್ಲ ಟಿಫನ್ ಬೆಳಗ್ಗೆ ಮಾಡಿಕೊಂಡ್ವಿ, ಇವಾಗ ಹತ್ತುತ್ತಾ ಇದ್ವಿ. ತುಂಬಾ ಟಯರ್ಡ್ ಆಗ್ತಾ ಇನ್ನೂ ದೂರ ಇದೆ, ಅಭ್ಯಾಸ ಇಲ್ವಲ್ಲ. ತುಂಬ ವರ್ಷಗಳಾಗಿತ್ತು ಬೆಟ್ಟ ಹತ್ತಿ, ಈಗ ಹೋಗ್ತಾ ಇದ್ದೀವಿ. ಬನ್ನಿ, ನಾನು ನಿಮಗೆ ಅಲ್ಲಿ ಹೋದ್ಮೇಲೆ ಸಿಗ್ತೀನಿ. ಸೊ ನಾವಿವಾಗ ಹಾಗೋ ಈಗೋ ಕೂತ್ಕೊಂಡು ನಿಂತ್ಕೊಂಡು ಅರ್ಧ ಬೆಟ್ಟ ಹತ್ತಿದ್ದೀವಿ. ಇನ್ನೂ ತುಂಬ ಇದೆ ಹತ್ತೋದು. ನಾವು ಹೋಗ್ತಾ ಇದ್ದೀವಿ. ನಮ್ಮ ಹಿಂದೆ ಬಂದವರೆಲ್ಲ ಫಾಸ್ಟ್ ಫಾಸ್ಟಾಗಿ, ಅವರು ನಿಯರ್ ಇಲ್ಲೇ ವಿಲೇಜಲ್ಲಿ ಇರೋರು, ಅವರು ಶನಿವಾರ ಶನಿವಾರ ಬರ್ತಾರಂತೆ. ಫಾಸ್ಟಾಗಿ ಹತ್ತಿಬಿಟ್ಟು ಮೇಲೆ ಹೋಗಿ ದರ್ಶನ ಮಾಡಿಕೊಂಡು ರಿಟರ್ನ್ ಬರ್ತಾ ಇದ್ದಾರೆ. ನಮಗೆ ಶಾಕು, ಅಪ್ಪ ಹೆಂಗಪ್ಪ ಇವರೆಲ್ಲ ಹತ್ತಿದ್ರು ಅಂತ. ಅವ್ರಿಗೆ ಅಭ್ಯಾಸ ಆಗೋಗಿರುತ್ತೆ, ಅವರು ನಮ್ಮ ಥರ ಏನು ಮನೇಲಿ ಕುತ್ಕೊಂಡಿರ್ತಾರೆ ಅವರು ಪಾಪ. ಅದಕ್ಕೋಸ್ಕರ ನಾವು ನಿಧಾನಕ್ಕೆ ಹೋಗ್ತಾ ಇದ್ವಿ. ಹಾಗೋ ಈಗೋ ಮಾಡಿ ಫೈನಲಿ ನಾವು ಈಗ ಮೇಲೆ ಹೋದ್ವಿ. ನನ್ನ ಹಸ್ಬೆಂಡ್ ಫೇಸ್ ನೋಡಿ ಪಾಪ, ಯಾವ ರೀತಿ ಆಗೋಗಿದ್ದಾರೆ. ಫುಲ್ಲು ಟಯರ್ಡ್ ಆಗೋಗಿದೆ ಅವ್ರಿಗೆ. ನಾನಂತೂ ಹಿಂಗಾಗಿದ್ದೀನಿ. ಆರಾಮಾಗಿರ್ತಿದ್ವಿ ಮನೇಲಿ, ಈ ಥರ ಹತ್ತಬೇಕು ಅಂದರೆ ಕಷ್ಟನೇ. ನೀರು ಕೂಡ ಸಿಗಲಿಲ್ಲ. ಹಾಗೆ ಅಲ್ಲಿ ಟ್ಯಾಂಕಲ್ಲಿ ಉಪ್ಪು ನೀರಿತ್ತು, ಅದೇ ಹಿಡ್ಕೊಂಡು ಕುಡಿದು ಈಗ ಒಳಗಡೆ ಬಂದ್ವಿ ಸ್ವಲ್ಪ ರೆಸ್ಟ್ ಮಾಡಿ. ಇದು ತುಂಬ ಹಳೆ ದೇವಸ್ಥಾನ, ಇದ್ರ ತುಂಬ ಹಿಸ್ಟ್ರಿನೇ ತುಂಬ ದೊಡ್ಡದಿದೆ. ಆದರೆ ಅದು ನಮ್ಗೆ ಗೊತ್ತಿಲ್ಲ, ಗೊತ್ತಿದ್ರು ಅರ್ಧಬರ್ಧ ಅದು ಅಷ್ಟು ಹೇಳೋದು ಸರಿ ಇರಲ್ಲ ಅಂತೇಳಿ. ನೋಡಿ, ಇದೇ ಉದ್ಭವ ಮೂರ್ತಿ ಮೀನಗೊಂದ ರಂಗನಾಥ ಸ್ವಾಮಿ. ಇದು ಬಂದು ವಿಷ್ಣು ಮೀನಿನ ಅವತಾರ ಎತ್ತಿರುವಂಥದ್ದು. ತುಂಬಾ ಪವರ್ಫುಲ್ ಅಂತಲೇ ಹೇಳ್ಬೋದು. ಅಂದ್ಕೊಂಡಿದ್ದೆಲ್ಲ ಆಗುತ್ತೆ. ನಾವು ಮನಸ್ಸಲ್ಲಿ ಏನು ಅಂದ್ಕೊತೀವಲ್ವ ಅದೆಲ್ಲ ಸಕ್ಸಸ್ ಆಗಿದೆ ನಮಗೆ. ನಮ್ಮಮ್ಮ ಅಂದ್ಕೊಂಡಿರೋದು ಸಕ್ಸಸ್ ಆಗಿರೋದ್ರಿಂದನೇ ನಮ್ಮಮ್ಮ ಈ ವರ್ಷ ಬೆಟ್ಟ ಹತ್ತಿರೋದು. ಅದಕ್ಕೋಸ್ಕರ ನಾವು ತುಂಬಾ ನಂಬ್ತೀವಿ ದೇವ್ರನ್ನ. ಎಲ್ಲ ಸಕ್ಸಸ್ಸೇ ಆಗಿದೆ, ಅದೊಂದು ನಂಬಿಕೆ ಇದೆ. ಆ್ಯಕ್ಚುಲಿ ನಾವು ವರ್ಷ ವರ್ಷ ಬೆಟ್ಟ ಹತ್ತಬೇಕು, ಆದರೆ ನಾವು ಹತ್ತೋದಿಲ್ಲ. ಹತ್ತಿದ್ರೆ ಅಂತೂ ತುಂಬಾ ಒಳ್ಳೆಯದು. ಕೆಲವರು ವಾರ ವಾರ ಬಂದು ಹತ್ತುತ್ತಾರೆ ಅಲ್ಲೇ ಇರೋರು, ಆದರೆ ನಮ್ಗೆ ಆಗೋದಿಲ್ಲ ಅಂತೇಳಿ ನಾವು ಹತ್ತೋದಕ್ಕೆ ಹೋಗಲ್ಲ. ನೋಡೋಣ, ಮುಂದೆ ಯಾವತ್ತಾದರೂ ಹತ್ತಿದ್ರೆ ಅದು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಫೈನಲಿ ಈಗ ಬೆಟ್ಟ ಹತ್ತಿ ದೇವ್ರ ದರ್ಶನ ಎಲ್ಲ ಮುಗಿಸಿ ಈಗ ರೆಸ್ಟ್ ಮಾಡ್ತಾ ಇದ್ದೀವಿ. ಸ್ವಲ್ಪ ನೇಚರ್ ನೋಡಿ ಎಷ್ಟು ಚೆನ್ನಾಗಿದೆ, ಮೇಲೆಯಿಂದ ನೋಡೋದಕ್ಕೆ ಒಂಥರ ಖುಷಿಯಾಗುತ್ತೆ. ಫೈನಲಿ ನೋಡಿದ್ರಲ್ಲ ಫ್ರೆಂಡ್ಸ್, ಆಮೇಲೆ ದೇವರು ಕೂಡ ನಾನು ನಿಮ್ಮ ಜೊತೆ ಶೇರ್ ಮಾಡಿದೆ, ನಿಮಗೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊತೀನಿ. ಈಗ ಮತ್ತೆ ರಿಟರ್ನು ಬೆಟ್ಟ ಇಳಿತಾ ಇದ್ದೀವಿ. ಈಗ ಬೆಟ್ಟ ಇಳಿತಾ ಇದ್ದೀವಿ. ಹಬ್ಬ, ನನಗಂತೂ ಯಾಕನ ಬಂದಪ್ಪ ಅನ್ನಿಸ್ಬಿಡ್ತು. ತುಂಬ ಬಿಸಿಲು ಬೇರೆ ಆಗಿತ್ತು ನೋಡಿ, ಹೇಗಾಗಿದ್ದೀನಿ. ಇಲ್ಲಿ ಸ್ವಲ್ಪ ಈಸಿ, ಆದರೆ ಹತ್ತದು ಮಾತ್ರ ಸಿಕ್ಕಾಪಟ್ಟೆ ಕಷ್ಟ. ಆಫ್ಟರ್ 10 ಇಯರ್ಸ್ ಆದಮೇಲೆ ನಾನು ಬೆಟ್ಟ ಹತ್ತಿದ್ದು. ಇನ್ನೂ ಒಂದು 15 ಮಿನಿಟ್ಸ್ ಆಗುತ್ತೆ ಹೋಗೋದು. ನೋಡಿದ್ರಲ್ವ, ನೀವು ಕೂಡ ನಿಮಗೂ ತೋರಿಸ್ಬೇಕು ಅನ್ನೋದೊಂದು ರೀಸನಿಂದ ತೋರಿಸ್ದೆ. ಪವರ್ಫುಲ್ ಗಾಡ್ ಅಂತಲೇ ಹೇಳ್ಬೋದು ಅಮ್ಮ ಮನೆ ದೇವರು. ಸರಿ ಫ್ರೆಂಡ್ಸ್, ನಾನು ಇಳಿತಾ ಇದ್ದೀನಿ. ಬನ್ನಿ, ನಾನು ನಿಮಗೆ ಕೆಳಗಡೆ ಹೋದ್ಮೇಲೆ ಇನ್ನೊಂದು ದೇವಸ್ಥಾನ ಇದೆ ಅಲ್ಲಿ ತೋರಿಸ್ತೀನಿ. ಅವರು ಕೂಡ ಬರ್ತಾ ಇದ್ದಾರೆ. ಪಾಪ ನಮ್ಮ ಹಸ್ಬೆಂಡು, ಅವರೇ ಮಗುನ ಎತ್ಕೊಂಡು ಹೋಗಿದ್ದು. ನಾವು ಒಬ್ಬೊಬ್ಬರು ಹತ್ತೋದಕ್ಕೆ ಕಷ್ಟ ಆಗ್ತಾ ಇದೆ, ಅವರು ಮಗುನ ಎತ್ಕೊಂಡು. ನನಗಂತೂ ಹೋಗ್ಬೇಕಾದ್ರೆ ಕಣ್ಣಲ್ಲಿ ನೀರೇ ಬಂದುಬಿಡ್ತು. ಹಿಂಗಾಗಿತ್ತು ಅಂದರೆ ಅಪ್ಪ ನಾನು ಬರೋದಿಲ್ಲ ನೀವು ಹೋಗಿ ಅಂತ ಆ ಥರ ಹೇಳಿಬಿಟ್ಟಿದ್ದೆ. ಆಮೇಲೆ ಸ್ವಲ್ಪ ಟೈಮ್ ತೊಗೊಂಡು ಹೋದ್ವಿ. ಬನ್ನಿ, ನಾನು ನಿಮಗೆ ಕೆಳಗಡೆ ಹೋದ್ಮೇಲೆ ಸಿಗ್ತೀನಿ. ಅಪ್ಪ ಅನ್ನಿಸ್ತಾ ಇದೆ, ತುಂಬ ಬಿಸಿಲು ಬೇರೆ ಇದೆ, ಹೆಡ್ಡೇಕ್ ಬೇರೆ ಬಂದಿದೆ, ಬ್ಯಾಕ್ ಪೇನ್, ಹೆಡ್ಡೇಕು ಎಲ್ಲ ಹೋಲ್ಸೇಲ್ ಆಗಿ ಬಂದುಬಿಟ್ಟಿದೆ. ಬನ್ನಿ ಫ್ರೆಂಡ್ಸ್, ನಾನು ಕೆಳಗಡೆ ಹೋದ್ಮೇಲೆ ನಿಮಗೆ ಸಿಗ್ತೀನಿ. ಇನ್ನೂ ನೋಡಿ, ಇನ್ನೂ ಅಷ್ಟಿದೆ ಇಳಿಯೋದು. ಅಲ್ಲಿ ನಿಮಗೆ ಕಾಣಿಸ್ತಾ ಇರ್ಬೋದು ರೋಡು, ಅಲ್ಲಿಗೆ ಹೋಗಬೇಕು. ಅಲ್ಲಿಗೆ ಹೋದ್ಮೇಲೆ ನಾನು ನಿಮಗೆ ಸಿಗ್ತೀನಿ.
ಹಾಗೆ ಫ್ರೆಂಡ್ಸ್, ನಾವಿವಾಗ ಕೆಳಗಡೆ ಇರುವಂಥ ದೇವಸ್ಥಾನಕ್ಕೆ ಬಂದಿದ್ದೀವಿ. ಬೆಟ್ಟ ಎಲ್ಲ ಹತ್ತಿ ಮತ್ತು ಸ್ವಲ್ಪ ಫ್ರೆಶ್ ಅಪ್ ಆಗಿ ಈಗ ಕೆಳಗಡೆ ದೇವಸ್ಥಾನಕ್ಕೆ ಬಂದಿದ್ದೀವಿ. ನಾವು ಪ್ರತಿ ವರ್ಷ ಬಂದಾಗ ಈ ದೇವ್ರ ದರ್ಶನ ಮಾಡ್ಕೊಂಡು ಇಲ್ಲಿ ಪೂಜೆ ಮಾಡಿಕೊಂಡು ಆರತಿ ಮಾಡ್ಕೊಂಡು ಹೋಗ್ತೀವಷ್ಟೇ, ಬೆಟ್ಟ ಏನು ಹತ್ತೋದಕ್ಕೆ ಹೋಗೋಲ್ಲ. ಈಗ ಕೆಳಗಡೆ ದೇವ್ರ ಪೂಜೆ ಎಲ್ಲ ಮುಗಿಸ್ಕೊಂಡು ಮತ್ತೆ ನಾವು ರಿಟರ್ನ್ ಹೊರಡಬೇಕು. ಬನ್ನಿ, ದೇವ್ರು ಯಾವ ರೀತಿ ಇದೆ ಅಂತ ನಾನು ಇವಾಗ ತೋರಿಸ್ತೀನಿ. ಮೇಲೆ ಇರೋದು ಉದ್ಭವ ಮೂರ್ತಿ, ಕೆಳಗಡೆ ಇರೋದು ಪ್ರತಿಷ್ಠಾಪನಾ ಮೂರ್ತಿ. ಇಲ್ಲಿ ದೇವರು ಅಲ್ಲಿ ಮೇಲೆ ಇರೋದು ನಿಂತ್ಕೊಂಡಿರೋ ದೇವರು, ಇಲ್ಲಿ ಮಲ್ಕೊಂಡಿರುವಂಥ ದೇವರು. ಇದು ಬಂದು ನಮಗೆ ಡೈಲಿ ಮಾರ್ನಿಂಗ್ ಟೈಮಲ್ಲಿ ಓಪನ್ ಇರುತ್ತೆ, ಸಟರ್ಡೆ ನಮಗೆ ಈವ್ನಿಂಗ್ವರೆಗೂ ಓಪನ್ ಇರುತ್ತೆ. ಯಾರನ ಹೋಗೋರಿದ್ರೆ ನಿಯರ್ ಮಧುಗಿರಿ ನಿಯರ್ ಇರೋರು ಹೋಗಿ ಆಲ್ಮೋಸ್ಟ್ ಗೊತ್ತಿರುತ್ತೆ, ಯಾರು ನೋಡಿಲ್ಲ ಅನ್ನೋರು ಹೋಗಿ ನೋಡಿ, ತುಂಬಾ ಚೆನ್ನಾಗಿದೆ ದೇವಸ್ಥಾನ. ಬಂದರೆ ನೀವು ಕೂಡ ಬೆಟ್ಟ ಹತ್ತಿ ತುಂಬ ಖುಷಿಯಾಗುತ್ತೆ ನಿಮಗೂನು. ಹೋಗಬೇಕಾದ್ರೆ ಸ್ವಲ್ಪ ಕಷ್ಟ ಆಗುತ್ತೆ, ಆಮೇಲೆ ನಿಮಗೆ ತುಂಬಾ ಖುಷಿಯಾಗುತ್ತೆ. ಈಗ ಅಭಿಷೇಕ ಮಾಡ್ತಾ ಇದ್ದಾರೆ, ಅಭಿಷೇಕ ಆದಮೇಲೆ ನಾವು ಕೂಡ ಪೂಜೆ ಮಾಡಿಸ್ಕೊಂಡು ಹೊರಡೋದಷ್ಟೇ. ಆರತಿ ಮಾಡ್ಕೊಂಡು ಬಂದಿದ್ದಾರಮ್ಮ, ಅದು ಕೂಡ ಆರತಿ ಬೆಳಗಬೇಕು ದೇವ್ರಿಗೆ. ಈಗ ಫೈನಲಿ ಅಭಿಷೇಕ ಎಲ್ಲ ಮುಗ್ದಾದ್ಮೇಲೆ ದೇವರಿಗೆ ಅಲಂಕಾರ ಮಾಡ್ತಾ ಇದ್ದಾರೆ. ನೋಡಿದ್ರಲ್ಲ ಫ್ರೆಂಡ್ಸ್, ನಮ್ಮಮ್ಮ ಮನೆ ದೇವರು ಹೇಗಿದೆ, ಪೂಜೆ ಎಲ್ಲ ಯಾವ ರೀತಿ ಮಾಡ್ತೀವಿ ಏನು ಅಂತ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲೇ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹೀಗೆ ನನಗೆ ಸಪೋರ್ಟ್ ಮಾಡಿ. ಥ್ಯಾಂಕ್ ಯು.